ಇವಾಗ ಗೊತ್ತಾಯ್ತಾ ಇದು ಚೆನ್ನಾಗಿರೋದಾ? ನೋಡಮ್ಮ ಮೋನಿಕಾ, ಹೋಟ್ಲ್ ಊಟ ಮಾಡಿದ್ರೆ ಒಪ್ಪತ್ ಮಾತ್ರ ಆರೋಗ್ಯ ಕೆಡತ್ತೆ, ಅದೇ ಈ ತರ ಊಟ ಮಾಡಿಬಿಟ್ರೆ ಸಾಯೋವರೆಗೂ ನರಳಬೇಕಾಗತ್ತೆ. ನೋಡಮ್ಮ ಮೋನಿಕಾ, ದಯವಿಟ್ಟು ಮಧ್ಯಾಹ್ನ ಊಟ ಹೋಟ್ಲಿಂದ ತರಿಸಿದ್ಯಲ್ಲ ಅದರ ತರಿಸ್ಬಿಡು, ನಮ್ ಕರ್ಮ ಕಣ್ಣು ಮುಚ್ಕೊಂಡು ತಿನ್ಬಿಡ್ತೀವಿ. ಸಾರಿ ಅಂಕಲ್, ಗೊತ್ತಾಗ್ಲಿಲ್ಲ. ಆಕ್ಚುಲಿ ನಾನು ಕರೆಕ್ಟ್ ಆಗಿ ಉಪ್ಪು ಖಾರ ಎಲ್ಲ ಹಾಕಿದ್ದೆ. ಹೋಗ್ಲಿ ಬಿಡಿ, ಜಸ್ಟ್ 10 ಮಿನಿಟ್ಸ್ ಟೈಮ್ ಕೊಡಿ, ನಾನು ಬೇರೆ ಸಾಂಬಾರ್ ಮಾಡ್ಬಿಡ್ತೀನಿ. ಬೇಡ ಮತಾಯಿ, ದಯವಿಟ್ಟು ಬೇಡ. ನಮ್ಗೆ ಇನ್ನೂ ಒಂದ್ ದಿವಸ ಬದುಕಬೇಕು ಅಂತ ಆಸೆ ಇದೆ. ದಯವಿಟ್ಟು ಹೋಟ್ಲು ಊಟನೇ ತರಿಸ್ಬಿಡು, ಕಣ್ಣು ಮುಚ್ಕೊಂಡು ಅದನ್ನೇ ತಿಂತೀವಿ. ಹೋಟ್ಲು ಊಟಲ್ಲ ಯಾಕೆ? ನಿಮ್ಗೆ ಹೋಟೆಲ್ ಊಟಲ್ಲ ಆಗ್ಬರಲ್ಲ, 5 ನಿಮಿಷ ಟೈಮ್ ಕೊಡಿ, ನಾನೇ ಅಡಿಗೆ ಮಾಡ್ತೇನೆ. ಅಯ್ಯೋ, ಮೊದ್ಲು ಹೋಗಿ ಮಾಡಮ್ಮ, ಹೊಟ್ಟೆ ಹಸ್ತು ಪ್ರಾಣ ಹೋಗುವಾಗಿದೆ. ಅದರಲ್ಲೂ ಇದು ತಿಂದು ಅರ್ಧ ಪ್ರಾಣ ಹೊರಟೆ ಹೋಗಿದೆ. ಹೋಗ್ ಬೇಗ ಮಾಡಮ್ಮ. ನೋಡಮ್ಮ ಮೋನಿಕಾ, ನಮ್ಗೆ ನಮ್ಮ ಆರೋಗ್ಯಕ್ಕಿಂತ ಆಶಾ ಮೇಲಿನ ದ್ವೇಷ ದೊಡ್ಡದಲ್ಲ. ಯಾಕಂದ್ರೆ ನಾವು ಅವಳ ಜೊತೆ ಕಾಂಪ್ರಮೈಸ್ ಮಾಡ್ಕೋತೀವಿ. ಹಂಗೂ ಆಗ್ಲಿಲ್ಲ ಅಂತಂದ್ರೆ ಬೇಕಾದ್ರೆ ನೀನ್ ಹೋಟ್ಲು ಊಟ ತರಿಸು, ಅದನ್ನೇ ತಿಂತೀವಿ. ದಯವಿಟ್ಟು ನಿನ್ ಕೈಯಿಂದ ಅಡಿಗೆ ಮಾತ್ರ ಮಾಡಬೇಡಮ್ಮ. ನನಗೂ ಆಗೋಲ್ಲ, ನಾನು ಬರ್ತೀನಪ್ಪ. ಮೋನಿಕಾ, ಯಾಕೆ ಹೀಗ್ ಮಾಡಿದೆ? ಇಲ್ಲ ಸಮರ್, ಅದ್ ಏನಾಯ್ತು ಅಂತಾನೆ ನನಗ್ ಗೊತ್ತಾಗ್ತಿಲ್ಲ. ಡ್ಯಾಡಿ, ನಾನೇನಾದ್ರೂ ಆರ್ಡರ್ ಮಾಡ್ಕೋತೀನಿ, ಅದ್ಕೆ ನಿಮ್ಗೇನಾದ್ರೂ ಬೇಕಾ? ಬ್ಯಾಡ್ ನಿಕ್ಕಿ, ಅತ್ತೆ ಹೆಂಗೋ ಅಡಿಗೆ ಮಾಡ್ತಾರಂತಲ್ಲ, ಅದನ್ನ ತಿಂತೀನಿ. ಹೆಂಗೋ ಮಾಮಾರ್ಗೂ ಊಟಕ್ ಕೊಡ್ಬೇಕಲ್ಲ. ನಿಕ್ಕಿ, ಹೇಗಿದ್ರು ಆರ್ಡರ್ ಮಾಡ್ತಿದ್ಯ, ನನಗೂ ಸೇರಿಸಿ ಆರ್ಡರ್ ಮಾಡು. ಓಕೆ ಡ್ಯಾಡಿ. ಈ ಆಶನ್ ಸ್ಪೀಡ್ಗೆ ಹೇಗಾದ್ರೂ ಮಾಡಿ ಬ್ರೇಕ್ ಹಾಕ್ಲೇಬೇಕು. ಇವಳು ಏನಾದ್ರೂ ಗೆದ್ಬಿಟ್ರೆ ನನ್ ಕತೆ ಮುಗ್ದು ಹೋಗುತ್ತೆ ಅಷ್ಟೇ. ಇನ್ಮೇಲಾದ್ರೂ ನೋಡ್ಕೊಂಡು ಅಡಿಗೆ ಮಾಡು. ಸಮರ್ಥ್, ನಾನೆಲ್ಲ ಕರೆಕ್ಟ್ ಆಗಿ ನೋಡ್ಕೊಂಡೆ ಅಡಿಗೆ ಮಾಡಿದ್ದೆ. ಯಾರೋ ಬೇಕು ಅಂತ ನನ್ ಕಣ್ತತ್ತಿ ಈಗೆಲ್ಲ ಮಾಡಿದ್ದಾರೆ. ಯಾರಾಗ ಮಾಡ್ತಾರೆ ಮೋನಿಕಾ? ಇನ್ಯಾರು ಇದಳಲ್ಲ, ಆಶಾ. ಆಶಾ ಹಾಗೆಲ್ಲ ಮಾಡಲ್ಲ. ಅಂದ್ರೆ ಅಂದ್ರೇನು? ನಾನ್ ಹಾಗೆಲ್ಲ ಮಾಡಿದ್ದೀನಿ ಅಂತನಾ? ನಿಮಗ್ ನನ್ ಮೇಲೆ ಒಂದ್ ಸ್ವಲ್ಪ ನಂಬಿಕೆನೇ ಇಲ್ಲ ಅಲ್ವಾ? ಆ ಆಶನ ಅಷ್ಟೊಂದು ಇಷ್ಟಪಡೋರು ನನ್ನ ಏನಕ್ಕೆ ಇಷ್ಟಪಡಬೇಕಿತ್ತು? ಆಶಾ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ಹಾಗೆ ಹೇಳಿದೆ. ಅಸ್ಮಾತ್ರಕ್ಕೆ ಅವಳ ಮೇಲೆ ಪ್ರೀತಿ ಇದೆ ಅಂತಲ್ಲ. ಹೋಗ್ಲಿ ಬಿಡು, ನಿನ್ ಕೈಲಿ ಅಡಿಗೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಹೇಳು, ನಾನ್ ಬೇರೆ ಯಾರನ್ನ ಕೆಲಸ ನೋಡ್ತೀನಿ. ಕೆಲಸದವಳ ಬೇಡ, ನೀವ್ ಕೆಲಸದವಳನ್ನ ಇಟ್ಕೊಂಡ್ರೆ ಮನೆಯವರೆಲ್ಲರೂ ನನ್ನನ್ನ ದೂರ ಮಾಡ್ಬಿಡ್ತಾರೆ. ಮನೆಯವರೆಲ್ಲರಿಗೂ ಹತ್ರ ಆಗ್ಬೇಕು ಅಂತ ತಾನೆ ನಾನು ಇಷ್ಟೆಲ್ಲ ಕಷ್ಟ ಪಡ್ತಿರೋದು. ಕಷ್ಟ ಪಡ್ತಿರೋದಲ್ಲ, ಕಷ್ಟ ಕೊಡ್ತಿರೋದು. ಏನಂದ್ರಿ? ಏನಿಲ್ಲ, ನೀವ್ ಹೋಗಿ, ನನಗ್ ಮೂಡಿಲ್ಲ, ನಾನು ಇಲ್ಲೇ ಇರ್ತೀನಿ. ಸರಿ.
ನನ್ನ ಮಗನಿಗೆ ಅವಕಾಶ ಸಿಗದಲ್ಲ. ಆಗ್ಲೇ ಸಿಕ್ಕಳ. ಇನ್ನು ನನ್ನ ಮಗ ಗೆಲ್ಲೋದನ್ನ ಯಾರಿಂದನೂ ತಡೆಯೋದಕ್ಕಾಗಲ್ಲ. ನನ್ನ ಮಗ ಗೆದ್ದ ಅಂದ್ರೆ ಅದು ನನ್ ಗೆಲ್ಲದು. ಸಕ್ರಿ ಶ್ರದ್ಧಾ, ನಿಮ್ ಫ್ರೆಂಡ್ ಕೋಮಲ ಅವ್ರು ಬಂದೇ ಇಲ್ಲ, ಅವ್ರಿಗೆ ಮಾತಾಡಕ್ ಆಗ್ತಿಲ್ವಂತೆ. ಅಯ್ಯೋ, ಯಾಕೇನಾಯ್ತು? ಅವರು ಎಲ್ಲೋ ರಾತ್ರಿ ಏನಾದ್ರು ಚೆನ್ನಾಗ್ ತಿಂದಿದ್ದಾರೆ ಅನ್ಸುತ್ತೆ. ಹಂಗೇನಿಲ್ರಿ, ವಿಟಮಿನ್ಸ್ ಟ್ಯಾಬ್ಲೆಟ್ ತಗೊಳಕ್ ಹೋಗಿ ಅವ್ರದ್ದು ಜಿಮ್ಮಿ ಇತ್ತಲ್ಲ ನಾಯಿ ಮರಿ, ಅದ್ರ ಜ್ವರದ ಮಾತ್ರ ತಗೊಂಡ್ಬಿಟ್ಟು ಅದ್ರ ಡೋಸ್ ಜಾಸ್ತಿ ಆಗಿ ಗಂಟ್ಲು ಬ್ಲಾಕ್ ಆಗಿ ಮಾತಾಡಕ್ ಆಗ್ತಿಲ್ವಂತೆ. ಅಯ್ಯೋ ಪಾಪ, ನಾಳೆ ಬರ್ತಾರೆ ಬಿಡಿ ಅಲ್ವಾ. ಆಶಾ, ನನ್ನ ಹತ್ರನೇ ಚಾಲೆಂಜ್ ಮಾಡ್ತೀಯಲ್ಲ, ಈಗೇನ್ ಮಾಡ್ತೀನಿ ನೋಡ್ತಾ ಇರು. ನಿಮ್ ಕೂಗಿಗೆ ಇನ್ ಮುಂದ್ ನನ್ ಕಿವಿ ಮಂದ ಆಗಿರ್ತೈತ್ರಿ ಮಾಮ. ಊರ್ಮಿ ಊರ್ಮಿ ಅನ್ನ ನಿಮ್ ಬಾಯಾಗ, ಮನ್ವಿತ ಮನ್ವಿತ ಅನ್ನ ಕಾಲ ಹತ್ರ ಬರ್ಬೇಕ್ರಿ. ಅದ್ ಹತ್ರ ಬರ್ಬೇಕಂದ್ರ ನಾನ್ ನಿಮ್ಮಿಂದ ದೂರ ಆಗ್ಬೇಕ್ರಿ. ಅಮ್ಮ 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 ಅಮ್ಮ. ಹಾ ಬಂದೆ. ಏನ್ ಮುದ್ದು ಅಮ್ಮ? ಊರ್ಮಿಯಲ್ಲಿ ಹೊಟ್ಟೆ ತುಂಬಾ ಹಸುವಾಗ್ತಾ ಇದೆ, ನಾನು ಆಗ್ಲಿಂದ ಕರಿತಾ ಇದ್ದೀನಿ. ಹೌದಾ? ಅವಳಿಗೇನೋ ಕೆಲಸ ಇರ್ಬೋದು, ಇರು ನಾನೇ ತರ್ತೀನಿ. ಹ ಸರಿ. ಊರ್ಮಿ, ಏನಾಗಿದೆ ನಿನ್ಗೆ? ಆಗಿಂದ ಬೈ ಹೊಟ್ಟೆ ಹಸು ಹೊಟ್ಟೆ ಹಸು ಅಂತ ಕೂಗ್ತಾ ಇದ್ದಾನೆ, ಯಾಕೆ ಕೇಳಿಸ್ಲಿಲ್ವ ನಿನಗೆ? ಅದು ಅದುರಿ. ಅದು ಸರಿ ಬಿಡು, ಅವನು ಹಸು ಹಸು ಅಂತ ಬಡ್ಕೋತಾ ಇದ್ದಾನೆ, ಮೊದ್ಲು ಅವನ್ ಊಟ ಕೊಡ್ಬೇಕು. ಕೊಟ್ಟಿಲ್ಲ ಊರ್ಮಿ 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 ಹಾರಿ ಅತ್ತೆ. ಊರ್ಮಿ, ಮುದ್ದುಗೆ ಗ್ಲಾಸ್ ಅಲ್ಲಿ ಹಾಕಿದ ಹಾಲು ಹಾಗೆ ಇದೆ, ಯಾಕೆ ಕೊಡ್ಲಿಲ್ಲ ಅವನ್ಗೆ? ಅದು ಅತ್ತೆ ನೆನ್ಪಾರ್ ಬಿಡ್ತ್ರಿ. ಸರಿ, ಹಾಲನ್ನ ಬಿಸಿ ಮಾಡಿ ಅವನಿಗೆ ತಗೊಂಡು ಹೋಗ್ಕೊಡು. ಇಲ್ರಿ ಅತ್ತೆ, ನನಗ್ ಸ್ವಲ್ಪ ಕೆಲ್ಸ ಐತಿ, ನೀವ ಕೊಟ್ಬಿಡ್ರಿ. ನೀವಿಬ್ರು ಏನಾದ್ರು ಜಗಳ ಆಡ್ಕೊಂಡಿದ್ದೀರಾ? ಇಲ್ರಿ ಅತ್ತಿ, ಹಂಗೆಲ್ಲ ಏನಿಲ್ರಿ. ಏನಾಗಿದೆ ನಿನಗೆ? ಬೆಳಗ್ಗೆ ಒಂದು ಹಸು ಅಂತ ಪಡ್ಕೋತಿದ್ರು, ಏನು ಕೇಳಿಸ್ತಿರೋ ತರ ನಿಂತಿದ್ದೆ, ಈಗ ಅವನಿಗೆ ಹಾಲು ತಗೊಂಡು ಕೊಡು ಅಂದ್ರೆ ಕೆಲಸ ಇದೆ ಅಂತ ಹೇಳ್ತಿದ್ಯಾ? ಇಲ್ರಿ ಅತ್ತಿ, ಅವ್ರ ಅಗಳೆ ಕರೆದಿದ್ದು ನನ್ನ ಕರೆನ ಕೇಳಿಸ್ಲಿಲ್ರಿ. ಸರಿ ಹೋಗು, ಹಾಲು ಬಿಸಿ ಮಾಡಿ ಅವ್ನು ಕೊಟ್ಬಿಡು. ಅತ್ತಿ, ನಾ ಬಟ್ಟೆ ಒಣಗಾಕ್ಬೇಕ್ರಿ, ನಿನ್ನೆ ಒಗ್ದಿದ್ದು ಬಿಸಿಲಿಲ್ಲ ಅದ್ಕ ಒಣಗಾಕ ಆಗಿಲ್ರಿ. ಇವತ್ತೊಂದ್ ಜರ ಬಿಸಿಲು ಬಿದ್ದಂಗ ಆಗೈತಿ, ನಾ ಒಣಗಾಕ್ತೀನ್ರಿ, ನೀವ ಕೊಟ್ಬಿಡ್ರಿ. ಏ ಊರ್ಮಿ,
ಆಶಾ, ನಿನ್ ಮಗನ್ಗೆ ಹಾಲು ತಗೊಂಡು ಹೋಗ್ತಿದ್ಯಾ? ಹೋಗು ಹೋಗು, ಅದು ಬರೀ ಹಾಲಲ್ಲ, ನಿನ್ ಮಗನ್ ಪಾಲಿನ ಸೋಲು. ನೀನೇ ನಿನ್ ಕೈಯಾರೆ ಅವನ್ ಸೋಲನ್ನ ಅವನ್ಗೆ ಕೊಡಿಸ್ತಿದ್ಯ. ಆಲ್ ದಿ ಬೆಸ್ಟ್. ಮುದ್ದು ತಗು, ಹಾಲು ಕೊಡಿ. ಮುದ್ದು ಹಾಲು. ನನಗೆ ಹಾಲು ಬೇಡಮ್ಮ. ಏ ಬೇಡ ಅಂದ್ರೆ ಹೇಗೋ, ತಿಂಡಿನೂ ಸರಿಯಾಗಿ ತಿನ್ನಲಿಲ್ಲ. ತಗೋ ಹಾಲು ಕುಡಿ. ನನಗೆ ಬೇಕಾಗಿರೋದು ಹಾಲಲ್ಲಮ್ಮ, ಹಾಡು. ನಾನು ಹಾಡ್ಬೇಕು, ನಾನು ಹಾಡೋದನ್ನ ಜನ ಕೇಳಬೇಕು, ಕೇಳಿ ಚಪ್ಪಾಳೆ ತಟ್ಟಬೇಕು. ಆ ಚಪ್ಪಾಳೆ ತಟ್ಟೋದನ್ನ ನೋಡಿ ನೀನ್ ಖುಷಿ ಪಡೋದನ್ನ ನೋಡಿ ನಾನ್ ಸಂತೋಷ ಪಡ್ತೇನೆ. ಅದೆಲ್ಲ ಆಗತ್ತೆ. ತಗೋ ಹಾಲು ಕುಡಿ. ಅಮ್ಮ, ಈ ಹಾಲು ಕುಡಿದ್ರೆ ನನಗೆ ಶಕ್ತಿ ಬರಲ್ಲ, ಗಂಟ್ಲು ಹಾಳಾಗುತ್ತೆ. ಇವನ್ಗೇನಾದ್ರೂ ನನ್ನ ಹಾಲ್ಗೆ ಪೌಡರ್ ಮಿಕ್ಸ್ ಮಾಡಿದ್ದು ಗೊತ್ತಾಗೋಯ್ತಾ? ಮುದ್ದು, ಹಾಲು ಕುಡಿದ್ರೆ ಗಂಟು ಹಾಳಾಗಲ್ಲ, ಹಾಡೋದಿಕ್ಕೆ ಶಕ್ತಿ ಬರುತ್ತೆ. ತಗೋ ಹಾಲು ಕುಡಿ. ಬೇಡಮ್ಮ. ಬೇಡ ಅನ್ಬಾರ್ದು ಕಂದ, ತಗೋ. ಇವ್ರೇನಾದ್ರೂ ನಾಟಕ ಮಾಡ್ತಾ ಇದಾರ ಹೇಗೆ? ಛೇ, ಬೇಗ ಕುಡಿಯೋ. ಅಮ್ಮ, ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ ತಾನೆ. ನಾನು ತಗೋ ಅಂತ ಹೇಳ್ತಾ ಇದ್ದೀನಿ ತಾನೆ. ಅಮ್ಮನ ಮತ್ತೆ ಬೆಲೆ ಇಲ್ವಾ? ನಿನ್ ಗಂಟ್ಲು ಹಾಳಾಗ್ಲಿ ಅಂತ ನಾನು ಹಾಲು ಕೊಡ್ತೀನ? ಹಾಗಲ್ಲಮ್ಮ. ಈಗ ನೀನು ಸುಮ್ನೆ ಕುಡಿತೀಯೋ ಇಲ್ವೋ? ಈಗ ನೀನ್ ಕುಡಿದೆ ಹೋದ್ರೆ ನಿನ್ ಜೊತೆ ಮಾತಾಡೋದು ಇಲ್ಲ, ನಿನ್ ಪ್ರೋಗ್ರಾಮ್ ನನ್ ಬರೋದು ಇಲ್ಲ. ಮೈ ಡಿಯರ್ ಮದರ್ ಇಂಡಿಯಾ, ನನ್ ಪ್ರಪಂಚನೇ ಗೆದ್ರು ನಿನ್ನ ಮಾತ್ರ ಗೆಲ್ಲಕ್ಕಾಗಲ್ಲ. ಕೊಡು, ಕುಡಿತೀನಿ. ಅಂತೂ ನನ್ನ ಆಸೆ ಈಡೇರ್ತು. ಆಶಾ, ನಿನ್ ಮಗನ ಪಾಲ್ಗೆ ನೀನೇ ವಿಲನ್ನು, ಬ್ಯಾಡ್ ಲಕ್ ಎಲ್ಲ ಆಗ್ಬಿಟ್ಟೆ. ಅವನ್ ಕರಿಯರ್ನ ನೀನೇ ನಿನ್ ಕೈಯಾರೆ ಹಾಳು ಮಾಡ್ತಿದ್ಯಾ. ಅಬಾಯ್, ಐ ಆಮ್ ರಿಯಲಿ ವೆರಿ ಸಾರಿ. ಕಣ್ಣ ಮುಂದೆನೆ ನಿಮ್ಮಅಮ್ಮ ತನಗ್ ಗೊತ್ತಿಲ್ಲದೆ ನಿನಗೆ ಅನ್ಯಾಯ ಮಾಡ್ತಿದ್ರು. ಅನ್ಫಾರ್ಚುನೇಟ್ಲಿ ನಿನಗ್ ಹೆಲ್ಪ್ ಮಾಡೋ ಪರಿಸ್ಥಿತಿಲಿ ನಾನಿಲ್ಲ. ಬೈದವೇ, ನಿನಗೆ ನನ್ನ ಹೆಲ್ಪ್ ಅಂದ್ರೆ ಇಷ್ಟ ಇಲ್ಲ ಅಲ್ವಾ? ಈಗ ಸಮಾಧಾನ ಆಯ್ತಾ ನಿಮ್ಗೆ? ಮತ್ತು ಇವತ್ ನಿನ್ ಮುಖ ಅರಳಿರೋ ಹೂ ತರ ಇದೆ. ಈ ಸಂತೋಷ ನಿನ್ ಮುಖದಲ್ಲಿ ನೋಡಿ ಎಷ್ಟು ದಿನ ಆಗೋಗಿತ್ತು ಗೊತ್ತಾ? ಹೌದಮ್ಮ, ನನಗೂ ಹಾಗೆ ಫೀಲ್ ಆಗ್ತಾ ಇದೆ, ತುಂಬಾನೇ ಎಕ್ಸೈಟ್ ಆಗ್ತಾ ಇದೆ. ಈ ಒಂದಿನಕ್ಕೋಸ್ಕರ ನಿನ್ಗಿನ್ನ ಜಾಸ್ತಿ ನಾನ್ ಕಾಯ್ತಿದ್ದೆ ಮಗ್ನೆ. ಕೊನೆಗೂ ಆ ದಿನ ಬಂದ್ಬಿಡ್ತು. ನೋಡ್ತಾ ಇರಿ, ಇನ್ಮೇಲೆ ಎಲ್ಲ ಒಳ್ಳೇದಾಗತ್ತೆ. ನನ್ ಮಗ ಗೆದ್ದೇ ಗೆಲ್ತಾನೆ. ಮತ್ತು ಇವತ್ತಿನ ಪ್ರೋಗ್ರಾಮು ನಿನ್ ಯಶಸ್ಸಿನ ಯಾತ್ರೆಗೆ ಮೊದಲನೇ ಹೆಜ್ಜೆ. ಎಲ್ಲ ಒಳ್ಳೇದಾಗ್ಲಿ ಕಂದ. ಅಮ್ಮ, ಇಷ್ಟು ದಿನ ದೇವರು ನನಗೆ ತುಂಬಾನೇ ಕಷ್ಟ ಕೊಟ್ಟಿದ್ದಾನೆ, ಅದನ್ನೆಲ್ಲ ಮೀರಿ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ನೀನು. ಈ ಪರೀಕ್ಷೆನೂ ಅಷ್ಟೆ, ಗೆಲುವು ನಮ್ಮದೇ. ಯಾಕಂದ್ರೆ ಇದು ನಿನ್ನ ಆಶೀರ್ವಾದದಿಂದ ಸಿಕ್ಕಿರೋ ಅವಕಾಶ. ಇಲ್ಲ ಮತ್ತು ಎಲ್ಲ ದೇವ್ ದಯ. ಅದು ಹೌದು, ಆದ್ರೆ ನನಗೆ ಧೈರ್ಯ ತುಂಬಿದ್ದು ನೀನು. ನೀನು ಅಭ್ಯಾಸ ನಿಲ್ಲಿಸ್ಬೇಡ ಅಂತ ಧೈರ್ಯ ಹೇಳಿ ಆತ್ಮವಿಶ್ವಾಸ ತುಂಬದೆ ಇದ್ದಿದ್ರೆ ನಾನು ಇವತ್ತು ಇಷ್ಟೊಂದು ಸಂತೋಷ ಪಡೆಯಕ್ ಸಾಧ್ಯನೇ ಇರ್ತಾ ಇರ್ಲಿಲ್ಲ. ಖಂಡಿತವಾಗ್ಲೂ ಈ ಅವಕಾಶನ ಮಿಸ್ ಮಾಡ್ಕೋತಾ ಇದ್ದೆ. ಆಗಿದ್ದೆಲ್ಲ ಮರ್ತ್ಬಿಡು, ಈಗ
ಮುಂದೆ ಆಗ್ಬೇಕಾಗಿರೋದ್ ಕಡೆ ಗಮನ ಕೊಡು. ಸಿಕ್ಕಿರೋ ಅವಕಾಶನ ಸರಿಯಾಗಿ ಉಪಯೋಗಿಸ್ಕೋ. ಖಂಡಿತ ಅಮ್ಮ, ಇನ್ ಹಾರೈಕೆ ವ್ಯರ್ಥ ಆಗೋದಕ್ಕೆ ನಾನು ಬಿಡಲ್ಲ. ಈ ಅವಕಾಶನ ಉಪಯೋಗಿಸ್ಕೊಂಡೇ ಉಪಯೋಗಿಸ್ಕೋ. ತುಂಬಾ ಎತ್ತರಕ್ಕೆ ಬೆಳೀತು, ಅದಕ್ಕೆ ನಿನ್ನ ಆಶೀರ್ವಾದ ಬೇಕು. ಆಶೀರ್ವಾದ ಮಾಡಮ್ಮ. ಆಶೀರ್ವಾದಕ್ಕೆ ಕಾಲ್ಗೆ ಬೀಳ್ಬೇಕು ಅಂತ ಏನಿಲ್ಲ, ನನ್ನ ಆಶೀರ್ವಾದ ನಿನ್ಗೆ ಯಾವಾಗ್ಲೂ ಇದ್ದೇ ಇರುತ್ತೆ ಕಂದ. ಒಳ್ಳೇದಾಗ್ಲಿ ಮಗ ನಿನಗೆ. ಎಲ್ಲ ಅಡಿಗೆ ಆಯ್ತಾ? ಸೆಟ್ ಮಾಡ್ಕೊಂಡಿದ್ದೀರಾ? ಬೇಗ ಬೇಗ. ಏ ಚಂದ್ರು, ಹೊರಗಡೆ ಪೋಸ್ಟರ್ ಕಟ್ಟಿದ್ಯಾ? ಸರಿ ಅಂತ ಇಲ್ಲಿ ನಿಂತ್ಕೋಬಿಡಪ್ಪ, ಟೈಮ್ ಇಲ್ಲ. ಈಗ ನೋಡು, ಪ್ರೋಗ್ರಾಮ್ಗೆ ಟೈಮ್ ಆಗ್ತಾ ಇದೆ. ಬೇಗ ಬೇಗ ಇದೆಲ್ಲ ತಗೊಂಡೋಗಿ ಹೊರಗಡೆ ಸುತ್ತ ಕಟ್ಟು. ಬೇಗ ಬೇಗ ರೆಡಿ ಮಾಡ್ಕೊಳ್ಳಿ, ಬೇಗ. ಅಬ್ಬಲಿನ ಸರ ಸುತ್ತ ಕಟ್ಟಿ ಆ ಕಡೆ. ಏ ಅದು ಸ್ವಲ್ಪ ಸ್ವಲ್ಪ ಕೆಳಗೆ. ಆ ಹಂಗ್ ಬರ್ಲಿ. ಹಾ ಹಾ, ಬೇಗ ಬೇಗ. ಹಲೋ, ಎಲ್ಲಿದ್ದೀರಿ? ಬೇಗ ಬನ್ನಿ, ಪ್ರೋಗ್ರಾಮ್ಗೆ ಟೈಮ್ ಆಗ್ತಾ ಇದೆ. ಬೇಗ. ಹೌದು, ಬಾರೇ ವಾ. ನನ್ ದೃಷ್ಟಿನೇ ತಾಗತ್ತೆ ನಿನ್ಗೆ. ಮತ್ತು ಇನ್ಮೇಲೆಲ್ಲ ಒಳ್ಳೇದಾಗತ್ತೆ. ನಿನ್ ಗೆದ್ದೇ ಗೆಲ್ತೀಯ. ನಮ್ಮೆಲ್ಲರೂ ಹರಕೆ ಆಶೀರ್ವಾದ ನಿನ್ಗೆ ಯಾವಾಗ ಇದ್ದೇ ಇರತ್ತೆ ಮಗನೆ. ಅಮ್ಮ, ಚೆನ್ನಾಗಿ ಓದ್ಕೊಂಡಿರೋನ್ಗೆ ಪರೀಕ್ಷೆ ಬರೆಯದೇನು ದೊಡ್ಡ ವಿಷಯ ಅಲ್ಲ. ಆದ್ರೆ ಪರೀಕ್ಷೆ ಟೈಮ್ಗೆ ಕೈ ಮುರಿದೋದ್ರೆ ಆಗಾಗೋ ನೋವು ಇದೆಯಲ್ಲ, ಆ ನೋವು ಯಾವ ಶತ್ರುಗೂ ಬೇಡ. ಗೊತ್ತು, ನಿನ್ಗೊಂದ್ ಕತೆ ಗೊತ್ತಾ? ಒಂದಿನ ಕಪ್ಪೆಗಳೆಲ್ಲ ಮರ ಹತ್ತುವ ಸ್ಪರ್ಧೆನ ಇಟ್ಕೊಂಡ್ ಬಂತೆ. ಅದ್ರಲ್ಲಿ ಒಂದಿಷ್ಟು ಕಪ್ಪೆಗಳು ಅರ್ಧ ಮರ ಹತ್ತಷ್ಟರಲ್ಲಿ ಕೇಳಕ್ಕಿದ್ ಕಪ್ಪೆಗಳೆಲ್ಲ ನಿಮ್ ಕೈಲ್ ಆಗಲ್ಲ, ನಿಮ್ ಕೈಲ್ ಆಗಲ್ಲ, ವಾಪಸ್ ಬಂದ್ಬಿಡಿ, ವಾಪಸ್ ಬಂದ್ಬಿಡಿ ಅಂತ ಕೂಗೋದಕ್ ಶುರು ಮಾಡ್ಬಿಡ್ತಂತೆ. ಎಲ್ಲಾ ಕಪ್ಪೆಗಳು ಕೂಗೋದ್ ಕೇಳಿ ಅರ್ಧ ಮರ ಹತ್ತಿದ್ವಲ್ಲ ಅವೆಲ್ಲ ಭಯದಲ್ಲೇ ಕೆಳಗಿಳಿದ್ವಂತೆ. ಆದ್ರೆ ಅದ್ರಲ್ಲಿ ಒಂದ್ ಕಪ್ಪೆ ಮಾತ್ರ ಯಾರು ಏನೇ ಹೇಳಿದ್ರು ತನ್ ಪಾಡಿಗ್ ತಾನು ಮೇಲ್ ಹೋಗ್ತಾನೆ ಇತ್ತಂತೆ. ಕೊನೆಗೆ ಅದ್ರ ಗುರಿನೂ ತಲುಪ್ತಂತೆ. ಯಾಕೊತ್ತಾ? ಆ ಕಪ್ಪೆಗೆ ಕಿವಿನೇ ಕೇಳಿಸ್ತಾ ಇರ್ಲಿಲ್ವಂತೆ. ನೋಡು ಕಂದ, ಸಮಯ ಸಂದರ್ಭ ಎಂಥದ್ದಿದ್ರು ಅದನ್ನ ನಮ್ಮ ಪರವಾಗಿ ಬದಲಾಯಿಸ್ಕೊಳ್ಳೋದೇ ಜಾಣ್ತನ. ಆ ಜಾಣ್ತನ ನಿನ್ನಲ್ಲಿದೆ. ಯಾವತ್ತೂ ನಮ್ಮಲ್ಲಿರೋ ಕೊರತೆಗಳಿಗೆ ಗಮನ ಕೊಡದೆ ನಮ್ಮಲ್ಲಿರೋ ಶಕ್ತಿ ಕಡೆ ಗಮನ ಕೊಡಬೇಕು. ಆಗ ಗೆಲುವು ಶತಸಿದ್ಧ. ಆಹಾ, ಎಲ್ಲಿ ನೋಡಿದ್ರಲ್ಲಿ ನಮ್ ಟೂಯ್ ಟೂಯ್ ದಾಸಯ್ಯನೇ. ಹೃದಯವ ಕಳೆಯುವ ಹಸಿ ಬಿಸಿ ಅನುಭವ, ಒಂಚೂರು ಸ್ಪರ್ಶ, ಒಂಚೂರು ಹೂ, ಒಂಚೂರು ಗಂಧ, ಒಂಚೂರೆ ಮಾ.